ಎಲ್ರಿಗೂ ನಮಸ್ತೆ, ವೆಲ್ಕಮ್ ಬ್ಯಾಕ್ ಟು ಸ್ಟೇ ಟ್ಯೂನ್ ಕನ್ನಡ ಯೂಟ್ಯೂಬ್ ಚಾನಲ್. ನಾನಿವತ್ತು ಬಂದಿರೋದು ಬ್ಯಾಂಗ್ಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ರೋಡಲ್ಲಿ ಇರುವಂಥ ಟ್ರೈಡೆಂಟ್ ಹ್ಯೂಂಡೈ ಶೋರೂಮ್ಗೆ. ರೀಸನ್ ಏನು ಅಂತ ಒಳಗಡೆ ಹೋಗಿ ಹೇಳ್ತೀನಿ, ಬನ್ನಿ ಹೋಗೋಣ. ನಾನಿಲ್ಲಿ ಬಂದಿರೋದು ಹ್ಯುಂಡೈ i20 ಫೇಸ್ಲಿಫ್ಟ್ ಸೆಕೆಂಡ್ ಟಾಪ್ ಮಾಡೆಲ್ ಆಸ್ತಾ ವೇರಿಯಂಟ್ನ ರಿವ್ಯೂ ಮಾಡೋದಕ್ಕೆ. ಈ ಕಾರ್ನ ಕಂಪ್ಲೀಟ್ ಇನ್ಫಾರ್ಮೇಶನ್ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಿದ್ದೀನಿ. ಮೊದಲನೇದಾಗಿ ಈ ಕಾರಲ್ಲಿ ಸಿಗುವಂತ ವೇರಿಯಂಟ್ ಎರಾ, ಮ್ಯಾಗ್ನಾ, ಸ್ಪೋರ್ಟ್ಸ್, ಆಸ್ತಾ ಆಪ್ಷನಲ್. ಮತ್ತೆ ಕಲರ್ಸ್ ಬಗ್ಗೆ ಹೇಳೋದಾದ್ರೆ ಫೇರಿ ರೆಡ್, ಟೈಫೂನ್ ಸಿಲ್ವರ್, ಸ್ಟಾರಿ ನೈಟ್, ಅಟ್ಲಾಸ್ ವೈಟ್, ಟೈಟಾನ್ ಗ್ರೇ, ಅಮೆಜಾನ್ ಗ್ರೇ ಮತ್ತೆ ಡ್ಯುಯಲ್ ಟೋನ್ ಕಾಂಬಿನೇಷನ್ ಅಲ್ಲಿ ನಿಮಗೆ ಕಲರ್ಸ್ ಸಿಗ್ತಿರೋದು. ಇನ್ನು ಮ್ಯಾನ್ಯುಯಲ್ ಮತ್ತೆ ಆಟೋಮೆಟೆಡ್ ಎರಡು ಟ್ರಾನ್ಸ್ಮಿಷನ್, ಫ್ಯೂಲ್, ಪೆಟ್ರೋಲ್ ಮಾತ್ರ ಅವೈಲಬಿಲಿಟಿ ನಿಮಗೆ ಸಿಗ್ತಿರೋದು. ಇನ್ನು i20 ಆಸ್ತಾ ಫ್ರಂಟ್ ಪ್ರೊಫೈಲ್ ನೋಡೋದಾದ್ರೆ ಗ್ಲಾಸಿ ಬ್ಲಾಕ್ ಫಿನಿಶ್ ಅಲ್ಲಿ ಗ್ರಿಲ್ ಪ್ರೊವೈಡ್ ಮಾಡ್ತಿದ್ದಾರೆ. ಇನ್ನು ಹ್ಯುಂಡೈ ಲೋಗೋ, ಬಾನೆಟ್ ಕೂಡ ಬ್ರಾಡ್ ಆಗಿ ಸ್ಟೈಲಿಶ್ ಆಗಿ ಡಿಸೈನ್ ಮಾಡಿರೋದು. ಇನ್ನು ಲೈಟ್ಸ್ DRL ಡೇ ಟೈಮ್ ರನ್ನಿಂಗ್ ಲೈಟ್ಸ್, ಹೆಡ್ ಲ್ಯಾಂಪ್ಸ್ LED ಅಲ್ಲಿ ಪ್ರೊವೈಡ್ ಮಾಡ್ತಿದ್ದಾರೆ. ಇನ್ನು ಗ್ರಿಲ್ ನ ಔಟ್ಲೈನ್ ಕೂಡ ಬ್ಲಾಕ್ ಗ್ಲಾಸಿ ಫಿನಿಶ್ ಅಲ್ಲಿ ಕೊಡ್ತಿರೋದು. ಇನ್ನು ಇದರಲ್ಲಿ ಮಿಸ್ ಆಗಿರೋದು ಫಾಗ್ ಲ್ಯಾಂಪ್ಸ್. ಈ ವರ್ಷನ್ ಅಲ್ಲಿ ಫಾಗ್ ಲ್ಯಾಂಪ್ಸ್ ನಿಮ್ಗೆ ಸಿಗ್ತಿಲ್ಲ. ಇನ್ನು ಲೋವರ್ ಗ್ರಿಲ್ ಕೂಡ ಬ್ಲಾಕ್ ಗ್ಲಾಸಿ ಫಿನಿಶ್ ಅಲ್ಲಿ ಕೊಡ್ತಿದ್ದಾರೆ. ಇನ್ನು ಲೋವರ್ ಲಿಪ್ ಕೂಡ ಸಿಲ್ವರ್ ಮ್ಯಾಟ್ ಫಿನಿಶ್ ಅಲ್ಲಿ ಪ್ರೊವೈಡ್ ಮಾಡ್ತಿರೋದು. ವಿಂಡ್ಶೀಲ್ಡ್ ಗೆ ವಾಷರ್ ಜೊತೆ ಎರಡು ವೈಪರ್ ಪ್ರೊವೈಡ್ ಮಾಡ್ತಿದ್ದಾರೆ. ಇನ್ನು ವೀಲ್ 16 ಇಂಚ್ ಡೈಮಂಡ್ ಕಟ್ ಅಲಾಯ್ ವೀಲ್ಸ್ ಪ್ರೊವೈಡ್ ಮಾಡ್ತಿರೋದು. ಇನ್ನು ಟೈರ್ ಸೈಜ್ ಬಂದು 195/55 ಟ್ಯೂಬ್ಲೆಸ್ ಟೈರ್ ಆಗಿರುತ್ತೆ. ಇನ್ನು ORVM ಎಲೆಕ್ಟ್ರಿಕಲಿ ಅಡ್ಜಸ್ಟಬಲ್ ಅಂಡ್ ಫೋಲ್ಡಬಲ್ ಎರಡು ಆಪ್ಷನ್ ಇರುತ್ತೆ. ಇನ್ನು ರೂಫ್ ಬಾಡಿ ಕಲರ್ ಅಲ್ಲಿ ಸಿಗ್ತಿರೋದು. ಹಿಂದೆ ಶಾರ್ಕ್ ಫಿನ್ ಅಂಟೇನಾ, ಇದು ಆಸ್ತಾ ವೇರಿಯಂಟ್ ಆಗಿರೋದ್ರಿಂದ ಸನ್ ರೂಫ್ ಕೂಡ ಆಪ್ಷನ್ ಇದೆ. ಇನ್ನು i20 ಆಸ್ತಾ ಸೈಡ್ ಪ್ರೊಫೈಲ್ ನೋಡೋದಾದ್ರೆ ಕ್ರೋಮ್ ಫಿನಿಶಿಂಗ್ ಅಲ್ಲಿ ವಿಂಡೋ ಬೀಡಿಂಗ್ ಕೊಡ್ತಿರೋದು. ಇದು ಪ್ರೀ ಇನ್ಸ್ಟಾಲ್ಡ್ ಆಗಿರುತ್ತೆ. ಇನ್ನು ಡೋರ್ ಹ್ಯಾಂಡಲ್ಸ್ ಕೂಡ ಕ್ರೋಮ್ ಫಿನಿಶಿಂಗ್ ಅಲ್ಲೇ ಕೊಡ್ತಿದ್ದಾರೆ. ಇನ್ನು ಈ ಕಾರ್ನ ಡೈಮೆನ್ಷನ್ಸ್ 3995 ಲೆಂತ್, 1775 ವಿಡ್ತ್, 1505 ಹೈಟ್ ಮತ್ತೆ 170 mm ಗ್ರೌಂಡ್ ಕ್ಲಿಯರೆನ್ಸ್ ಸಿಗ್ತಿದೆ. ಇಲ್ಲಿ ನೋಡ್ತಿರೋದು i20 ಆಸ್ತಾ ರೇರ್ ಪ್ರೊಫೈಲ್. ಮೊದಲನೇದಾಗಿ ಹ್ಯುಂಡೈ ಲೋಗೋ ಮತ್ತೆ ಬ್ಲಾಕ್ ಗ್ಲಾಸಿ ಫಿನಿಶ್ ಅಲ್ಲಿ ಪ್ಯಾನೆಲ್ ನ ಕೊಡ್ತಿರೋದು. ಇನ್ನು LED ಟೇಲ್ ಲ್ಯಾಂಪ್ಸ್, ಕೆಳಗೆ ಬಂಪರ್ ಕೂಡ ಗ್ಲಾಸ್ ಬ್ಲಾಕ್ ಫಿನಿಶ್ ಅಲ್ಲಿ ಕೊಡ್ತಿದ್ದಾರೆ. ಇನ್ನು ಇಲ್ಲಿ ರೇರ್ ಕ್ಯಾಮ್ರಾ ಪ್ಲೇಸ್ಮೆಂಟ್ ಆಗಿರುತ್ತೆ. ಆಸ್ತಾ ಬ್ಯಾಡ್ಜಿಂಗ್, i20 ಬ್ಯಾಡ್ಜಿಂಗ್ ಮತ್ತೆ ಮೇಲೆ ರೇರ್ ವೈಪರ್, ಡಿಫಾಗರ್, ಹೈ ಮೌಂಟೆಡ್ ಸ್ಟಾಪ್ ಲ್ಯಾಂಪ್. ಇನ್ನು ಕೆಳಗಡೆ ಸಿಲ್ವರ್ ಮ್ಯಾಟ್ ಫಿನಿಶ್ ಅಲ್ಲಿ ಸ್ಕಿಡ್ ಪ್ಲೇಟ್ ಪ್ರೊವೈಡ್ ಮಾಡ್ತಿದ್ದಾರೆ. ಇನ್ನು ಬೇಸಿಕ್ ಫೀಚರ್ ರಿಫ್ಲೆಕ್ಟರ್ಸ್. ಕಾರ್ನ ಲೆಫ್ಟ್ ಸೈಡ್ ಅಲ್ಲಿ ಫಿಲ್ಲರ್ ಕ್ಯಾಪ್ ಕೊಟ್ಟಿರೋದು. 37 ಲೀಟರ್ ಫಿಲ್ಲಿಂಗ್ ಕೆಪಾಸಿಟಿ ಇರುತ್ತೆ. ಈಗ ಈ ಕಾರ್ನ ಬೂಟ್ ಸ್ಪೇಸ್ ಇನ್ಫಾರ್ಮೇಶನ್ ತಿಳ್ಕೊಳ್ಳೋಣ. 351 ಲೀಟರ್ ಕೆಪಾಸಿಟಿಯಷ್ಟು ಬೂಟ್ ಸ್ಪೇಸ್ ಪ್ರೊವೈಡ್ ಮಾಡ್ತಿರೋದು. LED ಬೂಟ್ ಲೈಟ್ ಕೂಡ ಇರುತ್ತೆ. ಇನ್ನು ಲೆಫ್ಟ್ ಸೈಡ್ ಅಲ್ಲಿ ಬಾಸ್ ಸಬ್ ಊಫರ್ ಇನ್ಬಿಲ್ಟ್ ಆಗಿರುತ್ತೆ. ಇನ್ನು ಸ್ಪೇರ್ ವೀಲ್ 16 ಇಂಚ್ ಸ್ಟೀಲ್ ರಿಮ್ಸ್ ಅಲ್ಲಿ ಪ್ರೊವೈಡ್ ಮಾಡ್ತಿದ್ದಾರೆ. ಟೂಲ್ ಕಿಟ್ ಕೂಡ ಆಡ್ ಆಗಿರುತ್ತೆ. ಈಗ ಕಾರ್ನ ಸೆಕೆಂಡ್ ರೋ ಅಂದರೆ ರೇರ್ ಸೀಟಿಂಗ್ ಹೇಗಿದೆ ಅಂತ ನೋಡೋಣ. ಮೊದಲನೇದಾಗಿ ಡೋರ್ ಪ್ಯಾನೆಲ್ ಡ್ಯುಯಲ್ ಟೋನ್ ಫಿನಿಶ್ ಅಲ್ಲಿ ಪ್ಯಾನೆಲ್ ನ ಕೊಡ್ತಿರೋದು. ಡೋರ್ ಅನ್ಲಾಕ್ ಬಟನ್, ಸ್ವಲ್ಪ ಸ್ಟೋರೇಜ್, ಪವರ್ ವಿಂಡೋ ಬಟನ್ ಮತ್ತೆ ಕೆಳಗಡೆ ಗ್ಲಾಸ್ ಹೋಲ್ಡರ್ಗೆ ಸ್ವಲ್ಪ ಸ್ಪೇಸ್ ಇರೋದು. ರೇರ್ ಸೀಟಿಂಗ್ ಲೆವೆಟ್ಸ್ ಈ ರೀತಿ ಇರುತ್ತೆ. ಡ್ಯುಯಲ್ ಟೋನ್ ಲೆದರ್ ಫಿನಿಶಿಂಗ್ ಅಲ್ಲಿ ನಿಮಗೆ ಸೀಟ್ಸ್ ಕೊಡ್ತಿರೋದು. ಇನ್ನು ಆಸ್ತಾ ಮಾಡೆಲ್ ಆಗಿರೋದ್ರೆ ಆಸ್ ಯೂಶುವಲ್ ರೇರ್ AC ವೆಂಟ್ಸ್ ಮತ್ತೆ ಪವರ್ ಚಾರ್ಜಿಂಗ್ ಸಾಕೆಟ್ ಕೂಡ ಇರುತ್ತೆ. ಇನ್ನು ಹಿಂದೆ ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ಮತ್ತೆ ಗ್ರಾಬ್ ಹ್ಯಾಂಡಲ್ ಕೂಡ ಪ್ರೊವೈಡ್ ಮಾಡ್ತಿದ್ದಾರೆ. ಈಗ ನೋಡ್ತಿರೋದು ಕಾರ್ನ ಸೆಂಟರ್ ಕನ್ಸೋಲ್. ರೇರ್ ಸೀಟಿಂದ ಈ ಕಾರ್ನ ಡ್ಯಾಶ್ ಬೋರ್ಡ್ ಲುಕ್ ಈ ರೀತಿ ಕಾಣುತ್ತೆ. ಎರಡು ಸ್ಮಾರ್ಟ್ ಕೀ ಡಿಸೈನ್ ಅಲ್ಲಿ ಕೊಡ್ತಿರೋದು. ಲಾಕ್, ಅನ್ಲಾಕ್, ಬೂಟ್ ಓಪನರ್. ಬನ್ನಿ ಅನ್ಲಾಕ್ ಮಾಡಿ ಒಳಗಡೆ ಹೋಗೋಣ. ಇನ್ನು ಡ್ರೈವಿಂಗ್ ಸೀಟ್ ಡೋರ್ ಪ್ಯಾನೆಲ್ ನಲ್ಲಿ ORVM ಕಂಟ್ರೋಲ್ಸ್, 4 ಪವರ್ ವಿಂಡೋ ಬಟನ್. ಇನ್ನು ರೇರ್ ವಿಂಡೋ ಚೈಲ್ಡ್ ಸೇಫ್ಟಿಗೆ ಲಾಕ್ ಆಪ್ಷನ್ ಕೂಡ ಇರುತ್ತೆ. ಕಾರ್ನ ಲಾಕ್ ಮತ್ತೆ ಅನ್ಲಾಕ್ ಆಪ್ಷನ್. ಡಿ ಕಟ್ ಫಿನಿಶ್ ಅಲ್ಲಿ ಸ್ಟೇರಿಂಗ್ ಕೊಡ್ತಿರೋದು. ಸರೌಂಡಿಂಗ್ ಲೆದರ್ ಸ್ಟಿಚ್ ಆಗಿರುತ್ತೆ. ಇನ್ನು ಹ್ಯುಂಡೈ ಲೋಗೋ, ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ಸ್, ರೈಟ್ ಸೈಡ್ ಅಲ್ಲಿ MID ಕಂಟ್ರೋಲ್ಸ್. ಇನ್ನು ಲೆಫ್ಟ್ ಸೈಡ್ ಅಲ್ಲಿ ಕಾಲಿಂಗ್ ಆಪ್ಷನ್ಸ್ ಮತ್ತು ಇನ್ಫೋಟೈನ್ಮೆಂಟ್ ಕಂಟ್ರೋಲ್ಸ್ ಇರುತ್ತೆ. ಇನ್ನು ಸಿಲ್ವರ್ ಎಲಿಮೆಂಟ್ ನ ಆಡ್ ಮಾಡಿದ್ದಾರೆ ಲುಕ್ಗೆ. ಇನ್ನು 10.25 ಇಂಚಸ್ ಡಿಸ್ಪ್ಲೇ ಪ್ರೊವೈಡ್ ಮಾಡ್ತಿರೋದು. ಫುಲ್ಲಿ ಆಟೋಮೇಟೆಡ್ ಕ್ಲೈಮೇಟ್ ಕಂಟ್ರೋಲ್ ಸಿಸ್ಟಮ್ ಇರುತ್ತೆ. ಪ್ರೈಮರಿ AC ವೆಂಟ್ಸ್, ಲೆಫ್ಟ್ ಸೈಡ್ ಅಲ್ಲಿ ಸೆಕೆಂಡರಿ AC ವೆಂಟ್ಸ್.
ಕೋ ಪ್ಯಾಸೆಂಜರ್ ಸೈಡಲ್ಲಿ ಕೋ ಪ್ಯಾಸೆಂಜರ್ ವ್ಯಾನಿಟಿ ಮಿರರ್ ಪ್ರೊವೈಡ್ ಮಾಡಿರ್ತಾರೆ. ಗ್ಲೋ ಬಾಕ್ಸ್ ಮುಂಚೆ ಎಷ್ಟು ಸ್ಟೋರೇಜ್ ಕೆಪಾಸಿಟಿ ಇತ್ತು ಅದೇ ಸ್ಟೋರೇಜ್ ಕೆಪಾಸಿಟಿಯಲ್ಲಿ ಗ್ಲೋ ಬಾಕ್ಸ್ ಕೊಡ್ತಿದ್ದಾರೆ. ಫ್ರಂಟ್ ರೋ ಅಲ್ಲಿ 2 ರೂಫ್ ಲ್ಯಾಂಪ್ಸ್ ಪ್ರೊವೈಡ್ ಮಾಡ್ತಿರೋದು. ಡ್ರೈವಿಂಗ್ ಸೀಟ್ಗೆ ಸನ್ವೈಸರ್, 5 ಸ್ಪೀಡ್ ಮ್ಯಾನ್ಯುಯಲ್ ಗೇರ್ ಬಾಕ್ಸ್, ಬ್ಲ್ಯಾಕ್ ಕಲರಲ್ಲಿ ಹ್ಯಾಂಡ್ ಬ್ರೇಕ್ ಕೂಡ ಬರ್ತಿದೆ. ಇನ್ನು ಆರ್ಮ್ ರೆಸ್ಟ್, ಸ್ವಲ್ಪ ಸ್ಟೋರೇಜ್ಗೆ ಫೆಸಿಲಿಟಿ ಇದೆ. ಮ್ಯಾನ್ಯುಯಲಿ ಅಡ್ಜಸ್ಟಬಲ್ IRVM, ಇನ್ನು ಮೇಲೆ ಸನ್ ಗ್ಲಾಸ್ ಹೋಲ್ಡರ್. ಇಲ್ಲಿ ಸಿ ಟೈಪ್ ಚಾರ್ಜಿಂಗ್ ಪೋರ್ಟ್, ಫಾಸ್ಟರ್ ಮೋಡ್ ಇರುತ್ತೆ. ಇನ್ನು 12 ವೋಲ್ಟ್ ಸಾಕೆಟ್, ಎ ಟೈಪ್ ಸಾಕೆಟ್ ಕೂಡ ಇರುತ್ತೆ. ಇನ್ನು ಆಸ್ತಾ ವೇರಿಯಂಟ್ ಆಗಿರೋದ್ರಿಂದ ವೈರ್ಲೆಸ್ ಚಾರ್ಜಿಂಗ್ ಆಪ್ಷನ್ ಪ್ರೊವೈಡ್ ಮಾಡ್ತಿದ್ದಾರೆ. ಆಸ್ತಾ ವೇರಿಯಂಟ್ ಅಲ್ಲಿ ಸನ್ರೂಫ್ ಕೂಡ ಅವೈಲೇಬಲ್ ಇರುತ್ತೆ. ಇಲ್ಲಿ ಸನ್ರೂಫ್ನ ಕಂಟ್ರೋಲ್ಸ್, ಡೀಸೆಂಟ್ ಲುಕ್ ಮತ್ತೆ ಡೈಮೆನ್ಷನ್ ಅಲ್ಲಿ ಸನ್ರೂಫ್ ಪ್ರೊವೈಡ್ ಮಾಡ್ತಿದ್ದಾರೆ. ಈಗ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಹೇಗಿದೆ ಅಂತ ಇಗ್ನಿಷನ್ ಆನ್ ಮಾಡಿ ನೋಡೋಣ. ಬ್ಲೂ ಕಲರ್ ಆಂಬಿಯನ್ಸ್ ಅಲ್ಲಿ ಫುಲ್ಲಿ ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಪ್ರೊವೈಡ್ ಮಾಡ್ತಿರೋದು. ಲೆಫ್ಟ್ ಸೈಡ್ ಅಲ್ಲಿ ಸ್ಪೀಡೋಮೀಟರ್ 220 ಮ್ಯಾಕ್ಸಿಮಮ್ ಸ್ಪೀಡ್ ಮತ್ತೆ ರೈಟ್ ಸೈಡ್ ಅಲ್ಲಿ RPM ಮೀಟರ್. ಇನ್ನು ಸೆಂಟರ್ ಅಲ್ಲಿ MID ಸ್ಕ್ರೀನ್, ಮಲ್ಟಿ ಇನ್ಫಾರ್ಮೇಶನ್ ಡಿಸ್ಪ್ಲೇ. ಇದರಲ್ಲಿ ಟ್ರಿಪ್ ಮತ್ತೆ ಮೈಲೇಜ್ ಆಪ್ಷನ್ ಮತ್ತೆ ಬೇರೆ ಬೇರೆ ಇನ್ಫಾರ್ಮೇಶನ್ ನೋಡ್ಕೋಬಹುದು. ಇನ್ನು ರೈಟ್ ಸೈಡ್ ಅಲ್ಲಿ ಇಲ್ಲಿ ಟ್ರಾಕ್ಷನ್ ಕಂಟ್ರೋಲ್ ಆಪ್ಷನ್ ಕೂಡ ಇದೆ. ಕಾರ್ನ ಪರ್ಫಾರ್ಮೆನ್ಸ್ 4 ಸಿಲಿಂಡರ್ ಜೊತೆ 1.2 ಲೀಟರ್ ಇಂಜಿನ್ ಪ್ರೊವೈಡ್ ಮಾಡ್ತಿರೋದು. ಮ್ಯಾಕ್ಸಿಮಮ್ ಪವರ್ 81 bhp ಮತ್ತೆ 114 Nm ಟಾರ್ಕ್ ಪ್ರೊಡ್ಯೂಸ್ ಮಾಡುತ್ತೆ. ಫೀಚರ್ಸ್ ಆಗಿ ಮೇನ್ಲಿ 6 ಏರ್ ಬ್ಯಾಗ್ಸ್, ABS, ಟೈರ್ ಪ್ರೆಷರ್ ಮಾನಿಟರಿಂಗ್ ಸಿಸ್ಟಮ್, ಪಾರ್ಕಿಂಗ್ ಸೆನ್ಸರ್ಸ್, ಆಟೋಮೆಟಿಕ್ ಹೆಡ್ ಲ್ಯಾಂಪ್, ಸೆಂಟ್ರಲ್ ಲಾಕಿಂಗ್ ಮತ್ತೆ ಸ್ಪೀಡ್ ಅಲರ್ಟ್. ಇದ್ರ ಜೊತೆ ಬೇರೆ ಬೇರೆ ಸೇಫ್ಟಿ ಫೀಚರ್ಸ್ನ ಆಡ್ ಮಾಡ್ತಿರೋದು. ಈ ಕಾರ್ಗೆ ಕಾಂಪಿಟೇಟರ್ ಆಗಿ ಮಾರುತಿ ಸುಜುಕಿ ಬಲೆನೋ, ಟೊಯೋಟಾ ಗ್ಲಾನ್ಸಾ ಮತ್ತೆ ಟಾಟಾ ಅಲ್ಟ್ರೋಸ್ ಅಂತ ಹೇಳ್ಬೋದು. ಕಾರ್ನ ಬೆಲೆ ಬೇಸ್ ಮಾಡೆಲ್ 6,99,400 ಇಂದ ಟಾಪ್ ಎಂಡ್ ಮಾಡೆಲ್ 9,97,000. ಇದು ಎಕ್ಸ್ ಶೋರೂಮ್ ಪ್ರೈಸ್ ಬೆಂಗಳೂರು ಆಗಿರುತ್ತೆ. ಇನ್ನು ಇಲ್ಲಿ ನೋಡ್ತಿರೋಂಥ ಆಸ್ತಾ ಮ್ಯಾನ್ಯುಯಲ್ ಟ್ರಾನ್ಸ್ಮಿಷನ್ 9,28,000 ಎಕ್ಸ್ ಶೋರೂಮ್ ಪ್ರೈಸ್ ಆದರೆ ನಿಮಗೆ ಆನ್ ರೋಡ್ ಅರೌಂಡ್ 11,48,000 ವರೆಗೂ ಆಗುತ್ತೆ. ಈ ಕಾರ್ನ ಬುಕಿಂಗ್ ಮತ್ತೆ ಪರ್ಚೇಸಿಂಗ್ ಕ್ವೈರೀಸ್ ಏನಾದರೂ ಇದ್ರೆ ಶೋರೂಮ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ಮತ್ತೆ ಅಡ್ರೆಸ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಇನ್ಫಾರ್ಮೇಷನ್ ಒಂದಿಗೆ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಹಾಗೆ ನಮ್ಮ ಚಾನಲ್ನ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿ ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್, ಸ್ಟೇ ಟ್ಯೂನ್ಡ್.